ನೂತನ ನ್ಯೂಸ್ಗೆ ಮತ್ತೆ ಸ್ವಾಗತ. ಮುಂಗಾರಿನ ಆರಂಭದಲ್ಲಿ ವಿದ್ಯುತ್ ಅವಘಡಕ್ಕೆ ಮೂರು ಜಾನುವಾರುಗಳು ಮೃತಪಟ್ಟ ಘಟನೆ ಅಂಕೋಲಾ ತಾಲೂಕಿನ ಅಲಗೇರಿ ಗ್ರಾಮದಲ್ಲಿ ನಡೆದಿದೆ. ಎಂದಿನಂತೆ ಶನಿವಾರ ಬೆಳಿಗ್ಗೆ ಆಕಳು ಮತ್ತು ಎತ್ತುಗಳನ್ನು ಅದರ ಮಾಲೀಕರು ಮೇಯಲು ಬಿಟ್ಟಿದ್ರು. ದುರ್ದೈವ, ದಾರಿಯಲ್ಲಿ ಹೋಗುತ್ತಿರುವ ಸಂದರ್ಭದಲ್ಲಿ ಏಕಾಏಕಿ ರಸ್ತೆ ದೀಪದ ವಿದ್ಯುತ್ ಲೈನ್ ತುಂಡಾಗಿ ಈ ಜಾನುವಾರುಗಳ ಮೇಲೆ ಬಿದ್ದ ಪರಿಣಾಮ ಒಂದು ಆಕಳು ಮತ್ತು ಎರಡು ಎತ್ತು ವಿದ್ಯುತ್ ಸ್ಪರ್ಶದಿಂದ ಸ್ಥಳದಲ್ಲಿಯೇ ಸಾವನ್ನೊಪ್ಪಿವೆ. ಇನ್ನು ನಾಲ್ಕೈದು ಜಾನುವಾರುಗಳಿಗೆ ವಿದ್ಯುತ್ ತಗಲಿದ್ರೂ ಅವುಗಳು ಅಲ್ಲಿಂದ ಮುಂದೆ ಸಾಗಿವೆ. ಆ ಜಾನುವಾರುಗಳು ಸಾವನ್ನೊಪ್ಪುವ ಸಂಭವವೂ ಇದೆ. ನಾಗೇಶ್ ವೆಂಕಟ ನಾಯಕ್ ಸೇರಿದ ಒಂದು ಆಕಳು ಮತ್ತು ಕರಿಯ ಸೋಮುಗೌಡ ಮಂಜುನಾಥ್ ತಿಮ್ಮಣ್ಣ ನಾಯಕರಿಗೆ ಸೇರಿದ ಎರಡು ಎತ್ತುಗಳು ಈ ಘಟನೆಯಲ್ಲಿ ಮೃತಪಟ್ಟಿವೆ. ಈ ಭಾಗದಲ್ಲಿ ಬೆಳಗಿನ ಜಾವ ಶಾಲಾ ಮಕ್ಕಳು ಜನರು ಓಡಾಡ್ತಾರೆ. ಈ ಅವಘಡ ಸಂಭವಿಸಿದ ಸಂದರ್ಭದಲ್ಲಿ ಯಾರೂ ಇಲ್ಲದ ಹಿನ್ನೆಲೆಯಲ್ಲಿ ಭಾರೀ ಅನಾಹುತ ತಪ್ಪಿದಂತಾಗಿದೆ. ಈ ಭಾಗದಲ್ಲಿ ವಿದ್ಯುತ್ ತಂತಿಗಳು ಹಳೆಯದಾಗಿದ್ದು ಅದನ್ನು ಬದಲಿಸುವಂತೆ ಹಲವಾರು ಬಾರಿ ಹೆಸ್ಕಾಂ ಇಲಾಖೆ ಸಿಬ್ಬಂದಿಗಳಿಗೆ ತಿಳಿಸಿದರೂ ಬದಲಾಯಿಸಲಿಲ್ಲ. ಹೆಸ್ಕಾಂ ಇಲಾಖೆಯ ತೀವ್ರ ನಿರ್ಲಕ್ಷ್ಯತನವೇ ಈ ಘಟನೆಗೆ ಕಾರಣ ಎಂದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ನಾಯ್ಕ ಮತ್ತು ಸುರೇಶ್ ನಾಯ್ಕ, ಗೌರೀಶ್ ನಾಯ್ಕ ಸಾರ್ವಜನಿಕರು ಇಲಾಖೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ಥಳಕ್ಕೆ ಸಿಪಿಐ ಬಿ ಪ್ರಮೋದ್ ರಾವ್, ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ, ಪಶು ವೈದ್ಯಾಧಿಕಾರಿ ಕೃಷ್ಣಮೂರ್ತಿ ಭಟ್, ಪಿಎಸ್ಐ ವೈಎಂ ಕಾಂಬ್ಳೆ, ಹೆಸ್ಕಾಂ ಅಧಿಕಾರಿ ಪ್ರವೀಣ್ ನಾಯ್ಕ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಹೆಸ್ಕಾಂ ಇಲಾಖೆಯ ಕಾರ್ಯವೈಖರಿಯ ಕುರಿತು ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ ಹೆಸ್ಕಾಂ ಅಧಿಕಾರಿಗೆ ತರಾಟೆಗೆ ತೆಗೆದುಕೊಂಡು ತಕ್ಷಣದಲ್ಲಿಯೇ ಇಲ್ಲಿ ಹಳೆಯದಾದ ತಂತಿ ಮತ್ತು ಕಂಬವನ್ನು ಬದಲಿಸಲು ಸೂಚಿಸಿದ್ದಾರೆ. ಬೇಸಿಗೆ ರಜೆ ಕಳೆದು ರಾಜ್ಯದಲ್ಲಿ ಶಾಲೆಗಳು ಪ್ರಾರಂಭವಾಗಿದ್ದು ಎಲ್ಲಾ ಕಡೆಗಳಲ್ಲಿ ಪಾಠ ಪ್ರವಚನ ನಡೆಯುತ್ತಿದೆ. ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಜಿಲ್ಲೆಯಲ್ಲಿ ಕಾಡುತ್ತಿದೆ. ಅದೇ ರೀತಿ ಶಿರಸಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಶಿಕ್ಷಕರ ಕೊರತೆ ಎದ್ದು ಕಾಣುತ್ತಿದ್ದು ಒಟ್ಟು 421 ಶಿಕ್ಷಕರ ನೇಮಕಾತಿ ಆಗಬೇಕಾಗಿದೆ. ಬೇಸಿಗೆ ರಜೆ ಕಳೆದು ರಾಜ್ಯದಲ್ಲಿ ಶಾಲೆಗಳು ಪ್ರಾರಂಭವಾಗಿದ್ದು ಎಲ್ಲಾ ಕಡೆಗಳಲ್ಲಿ ಪಾಠ ಪ್ರವಚನ ನಡೆಯುತ್ತಿದೆ. ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ 2018-19 ಶೈಕ್ಷಣಿಕ ವರ್ಷದ ವಿವಿಧ ಚಟುವಟಿಕೆಗಳು ನಡೆಯುತ್ತಿದ್ದು ಇದರ ಜೊತೆಗೆ ಶಿಕ್ಷಕರ ಸಮಸ್ಯೆ ಎಲ್ಲಾ ಜಿಲ್ಲೆಗಳಲ್ಲಿಯೂ ಕಾಡುತ್ತಿದೆ. ಅದೇ ರೀತಿ ಶಿರಸಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಶಿಕ್ಷಕರ ಕೊರತೆ ಇದ್ದು ಒಟ್ಟು 421 ಶಿಕ್ಷಕರ ನೇಮಕವಾಗಬೇಕಿದೆ. ಶಿರಸಿ ಶೈಕ್ಷಣಿಕ ಜಿಲ್ಲೆಯ ಶಿರಸಿ, ಸಿದ್ದಾಪುರ, ಯಲ್ಲಾಪುರ, ಮುಂಡ್ಗೋಡ್, ಹಳಿಯಾಳ್ ಹಾಗೂ ಜೊಯಿಡಾ ತಾಲೂಕುಗಳು ಸೇರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಸುಮಾರು 421 ಶಿಕ್ಷಕರ ನೇಮಕಾತಿಯಾಗಬೇಕಿದೆ. ಪ್ರತಿ ವರ್ಷವೂ ಅತಿಥಿ ಶಿಕ್ಷಕರ ನೇಮಕಾತಿ ಆಗ್ತಿದ್ದು ಈ ಬಾರಿ ನೇಮಕಾತಿ ಪ್ರಕ್ರಿಯೆಯನ್ನು ಆದಷ್ಟು ಶೀಘ್ರದಲ್ಲಿ ಮಾಡಬೇಕು ಎಂಬ ಬೇಡಿಕೆ ಇದೆ. ಶಿರಸಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಒಟ್ಟು 108,000 ಅಧಿಕ ವಿದ್ಯಾರ್ಥಿಗಳು ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಜಿಲ್ಲೆಯಲ್ಲಿ ಸುಮಾರು 291 ಶಾಲೆಗಳಿದ್ದು ಇದೆಲ್ಲವನ್ನೂ ಸೇರಿಸಿ 391 ಶಿಕ್ಷಕರ ಕೊರತೆ ಪ್ರಾಥಮಿಕ ಶಾಲೆಯಲ್ಲಿದ್ದರೆ 30 ಶಿಕ್ಷಕರ ನೇಮಕಾತಿ ಪ್ರೌಢಶಾಲೆಗಳಿಗೆ ಅಗತ್ಯವಿದೆ. ಪ್ರತಿ ವರ್ಷವೂ ಜುಲೈ ವೇಳೆಗೆ ಅತಿಥಿ ಶಿಕ್ಷಕರ ನೇಮಕಾತಿ ನಡೆಯುತ್ತಿದ್ದು ಕಾಯಂ ಶಿಕ್ಷಕರ ನೇಮಕ ಮಾಡಬೇಕು ಅಥವಾ ಈಗಲೇ ಅತಿಥಿ ಶಿಕ್ಷಕರ ನೇಮಕ ಮಾಡಬೇಕು ಎಂಬ ಆಗ್ರಹ ಎಲ್ಲಾ ಕಡೆಗಳಲ್ಲಿ ಕೇಳಿಬರುತ್ತಿದೆ. ಜಿಲ್ಲೆಯಲ್ಲಿನ ಪ್ರಾಥಮಿಕ ಶಾಲೆಗಳಲ್ಲಿ ಸಿದ್ದಾಪುರ ತಾಲೂಕಿನಲ್ಲಿ 39, ಯಲ್ಲಾಪುರದಲ್ಲಿ 19, ಮುಂಡ್ಗೋಡದಲ್ಲಿ 87, ಹಳಿಯಾಳದಲ್ಲಿ 125 ಹಾಗೂ ಜೊಯಿಡಾ ತಾಲೂಕಿನಲ್ಲಿ 121 ಅತಿಥಿ ಶಿಕ್ಷಕರು ಬೇಕಾಗಿದ್ದಾರೆ. ಅದರಂತೆ ಪ್ರೌಢಶಾಲೆಯಲ್ಲಿ ಶಿರಸಿಯಲ್ಲಿ 2, ಸಿದ್ದಾಪುರದಲ್ಲಿ 2, ಯಲ್ಲಾಪುರ 5, ಮುಂಡ್ಗೋಡ್ 2, ಹಳಿಯಾಳ 10 ಹಾಗೂ ಜೊಯಿಡಾ ತಾಲೂಕಿಗೆ 9 ಅತಿಥಿ ಶಿಕ್ಷಕರ ಅಗತ್ಯವಿದೆ. ಅತಿಥಿ ಶಿಕ್ಷಕರ ನೇಮಕಾತಿಯ ಜೊತೆಗೆ ಶೈಕ್ಷಣಿಕ ವರ್ಷದ ಉರ್ದು ಪಠ್ಯಪುಸ್ತಕಗಳು, ಶೂ, ಸಾಕ್ಸ್ಗಳು, ಸೈಕಲ್ಗಳು ಸಹ ಬರಬೇಕಿದ್ದು ಉತ್ತಮ ಗುಣಮಟ್ಟದ ವಸ್ತುಗಳನ್ನು ಆದಷ್ಟು ಶೀಘ್ರದಲ್ಲಿ ನೀಡಬೇಕು ಹಾಗೂ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಗೆ ಶೀಘ್ರ ಚಾಲನೆ ನೀಡಬೇಕು ಎನ್ನುವುದು ಪಾಲಕರು ಸೇರಿದಂತೆ ಸಾರ್ವಜನಿಕರ ಒತ್ತಾಯವಾಗಿದೆ. ದೇವಸ್ಥಾನ, ಗ್ರಾಮೀಣ ರಸ್ತೆ, ಮನೆ ಸಲಕರಣೆಯೇ ಮೊದಲಾದ ಮೂಲಭೂತ ಅಗತ್ಯಗಳೆಂದು ಪರಿಗಣಿಸಿದೆ. ಅವುಗಳ ಮೇಲೆ ತಮ್ಮ ದರ್ಪ ತೋರಿಸುವ ಎಷ್ಟೋ ವರ್ಷಗಳಿರುವ ಅರಣ್ಯ ಪ್ರದೇಶಗಳನ್ನು ಅತಿಕ್ರಮಿಸಿ ರಾಜಾರೋಷವಾಗಿ ಮಾಂಸದಂಗಡಿ ನಡೆಸುತ್ತಿರುವವರ ಬಗ್ಗೆ ಜಾಣ ಮೌನ ವಹಿಸುವುದು ತೀವ್ರ ಚರ್ಚೆಯಾಗುತ್ತಿದ್ದು ಇಲಾಖೆಯ ದ್ವಂದ್ವ ನೀತಿಯ ಬಗ್ಗೆ ಆಕ್ಷೇಪ ವ್ಯಕ್ತವಾಗಿದೆ. ತಾಲೂಕಿನ ಹುಲೇಕಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹುಲೇಕಲ್ ವಾನಳ್ಳಿ ಹೆದ್ದಾರಿಗೆ ತಾಗಿಕೊಂಡು ಅರಣ್ಯ ಜಾಗ ಅತಿಕ್ರಮಿಸಿ 3 ಅಂಗಡಿ ಕಟ್ಟಲಾಗಿದೆ. ಜನತಾ ಕಾಲೋನಿ ಪಕ್ಕದಲ್ಲಿ ಹೊಸ ಅರಣ್ಯ ಅತಿಕ್ರಮಣ ಜಾಗದಲ್ಲಿ ಈ ಅಂಗಡಿಗಳಿದ್ದು ಮೀನು ಹಾಗೂ ಮಾಂಸ ಮಾರಾಟ ಮಾಡಲಾಗುತ್ತಿದೆ.
ಅರಣ್ಯ ಅತಿಕ್ರಮಿಸಿ ಕಟ್ಟಿದ್ದರೂ ಅಂಗಡಿ ನಡೆಸಲು ಗ್ರಾಮ ಪಂಚಾಯಿತಿ ವತಿಯಿಂದ ಅನುಮತಿ ನೀಡಿದ್ದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಹಲವೆಡೆ ಹಳೆಯ ಅತಿಕ್ರಮಣದಾರರನ್ನ ಒಕ್ಕಲೆಬ್ಬಿಸುವ ಮೂಲಕ ಅತಿಕ್ರಮಣದಾರರ ಆಕ್ರೋಶಕ್ಕೆ ಈಡಾಗಿರುವ ಅರಣ್ಯ ಇಲಾಖೆ ಇದೀಗ ಹುಲೇಕಲ್ ಅರಣ್ಯ ವಿಭಾಗದಲ್ಲಿ ಆಗ್ತಿರೋ ಹೊಸ ಅತಿಕ್ರಮಣದ ವಿರುದ್ಧ ಚಕಾರ ಎತ್ತುತ್ತಿಲ್ಲ. ಇದು ಸಾರ್ವಜನಿಕರಲ್ಲಿ ಇಲಾಖೆಯ ಬಗ್ಗೆ ಅನುಮಾನ ಮೂಡಿಸಿದೆ. ರಸ್ತೆ ಪಕ್ಕವೇ ಅತಿಕ್ರಮಣ ಮಾಡಿ ಅಂಗಡಿ ಕಟ್ಟಿ ಮಾಂಸದ ವ್ಯಾಪಾರ ಮಾಡುತ್ತಿದ್ರೂ ಯಾವ ಕ್ರಮವನ್ನು ಕೈಗೊಳ್ಳದ ಬಗ್ಗೆ ಸಾರ್ವಜನಿಕರಲ್ಲಿ ಅಸಮಾಧಾನ ವ್ಯಕ್ತವಾಗ್ತಿದೆ. ಅಲ್ಲದೆ ಅತಿಕ್ರಮಣವಾದ ಜಾಗದಲ್ಲಿ ಹುಲೇಕಲ್ ಉಪವಲಯ ಅರಣ್ಯಾಧಿಕಾರಿ ಕಚೇರಿ ಸ್ವಲ್ಪವೇ ದೂರದಲ್ಲಿದ್ದರೂ ಎಲ್ಲವನ್ನೂ ತಿಳಿದು ಇಲಾಖೆಯ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ತಕ್ಷಣ ಇಲಾಖೆಯ ಹಿರಿಯ ಅಧಿಕಾರಿಗಳು ಎಚ್ಚೆತ್ತು ಹೊಸ ಅತಿಕ್ರಮಣ ತಡೆಯಬೇಕು ಎಂದು ಒತ್ತಾಯಿಸಿದ್ದಾರೆ. ಅರಣ್ಯ ಅತಿಕ್ರಮಿಸಿ ಅಂಗಡಿ ನಡೆಸುತ್ತಿರೋರು ಅಂಗಡಿ ಅನುಮತಿಗೆ ಗ್ರಾಮ ಪಂಚಾಯಿತಿ ಕದ ತಟ್ಟಿದಾಗ ಕೆಲ ಸದಸ್ಯರೇ ಮುಂದೆ ನಿಂತು ಅನುಮತಿ ಕೊಡಿಸಿದ್ದಾರೆಂಬ ಆರೋಪ ಕೇಳಿ ಬರ್ತಿದೆ. ತಮ್ಮ ಸಮುದಾಯದವರೆಂಬ ಮಮಕಾರಕ್ಕೆ ಮಣಿದು ಪಂಚಾಯಿತಿ ಅಧಿಕಾರಿಗಳು ಹಾಗೂ ಇತರ ಸದಸ್ಯರ ಮಾತಿಗೂ ಬೆಲೆ ಕೊಡದೆ ಅತಿಕ್ರಮಿತ ಜಾಗದಲ್ಲಿ ಅಂಗಡಿ ನಿರ್ಮಿಸಲು ಅವಕಾಶ ನೀಡಿದ್ದಾರೆಂಬ ಮಾತುಗಳು ವ್ಯಾಪಕವಾಗಿವೆ. ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಎನ್ನುವಂತೆ ಬಡವರ ಮೇಲೆ ತಮ್ಮ ಅಧಿಕಾರದ ದರ್ಪ ತೋರಿಸುವ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಎಲ್ಲಾ ದಾಖಲೆಗಳನ್ನು ಹೊಂದಿದ್ರೂ ಮನೆ ಅಥವಾ ಜಾಗಕ್ಕೆ ಅನುಮತಿ ಪತ್ರ ನೀಡಲು ಸತಾಯಿಸುವ ಪಂಚಾಯಿತಿ ಅಧಿಕಾರಿಗಳು ಈ ವಿಷಯದಲ್ಲಿ ಸಹಕಾರ ನೀಡುತ್ತಿರೋದು ಆಮಿಷಕ್ಕೆ ಬಲಿಯಾಗಿ ಕೆಲಸ ಮಾಡಿಕೊಟ್ಟಿರಬಹುದೆಂಬ ಶಂಕೆ ಸ್ಥಳೀಯರಿಂದ ವ್ಯಕ್ತವಾಗ್ತಿದೆ. ಒಟ್ಟಿನಲ್ಲಿ ಹೊಸ ಅತಿಕ್ರಮಣವಿದ್ರೂ ಅಂಗಡಿ ನೀಡಲು ಹೇಗೆ ಪರವಾನಿಗೆ ನೀಡಿದ್ರು ಎಂಬುದರ ಹಿಂದಿನ ಸತ್ಯಾಸತ್ಯತೆ ಇನ್ನಷ್ಟೇ ಬೆಳಕಿಗೆ ಬರಬೇಕಿದೆ. ಕಾಡಾನೆಯೊಂದು ಪಟ್ಟಣದಲ್ಲಿ ಪ್ರತ್ಯಕ್ಷವಾಗಿ ವಿವಿಧ ಕಡೆ ಸಂಚರಿಸಿ ಅರಣ್ಯ ಇಲಾಖೆ ಕಾರ್ಯಾಚರಣೆಯಿಂದ ಪುನಃ ಕಾಡಿಗೆ ವಾಪಸ್ಸಾದ ಘಟನೆ ಶುಕ್ರವಾರ ಬೆಳಿಗ್ಗೆ ನಡೆಯಿತು. ಧಾರವಾಡ ರಸ್ತೆಯಲ್ಲಿರುವ ಮಾಗವಾಡ ಗ್ರಾಮ ಭಾಗದ ಅರಣ್ಯದಿಂದ ಬೆಳಗಿನ ಜಾವ ಬಂದಿರಬಹುದಾದ ಈ ಆನೆಯು ವಾಹನಗಳ ಶಬ್ದ ಕೇಳಿ ಬೆದರಿ ಪಟ್ಟಣದ ಮರಡಿಗುಡ್ಡದ ಮುಖಾಂತರ ಮುಖ್ಯ ರಸ್ತೆಗೆ ಕಾಲಿಟ್ಟಿದೆ. ಈ ವೇಳೆ ವಾಯುವಿಹಾರಕ್ಕೆ ಹೋಗುವ ಜನರು ಕಂಡು ಭಯಭೀತರಾಗಿ ತಮ್ಮ ತಮ್ಮ ಮನೆ ಸೇರಿಕೊಂಡ್ರು. ಸುದ್ದಿ ತಿಳಿದು ಸ್ಥಳಕ್ಕೆ ಧಾವಿಸಿದ ಅರಣ್ಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯವರು ಅದರ ಚಲನವಲನ ವೀಕ್ಷಿಸಿ ಅದನ್ನ ಕಾಡಿಗೆ ಕಳಿಸುವ ಕಾರ್ಯಾಚರಣೆಯನ್ನ ನಡೆಸಿದ್ರು. ಸುಮಾರು 4 ತಾಸು ನಡೆದ ಈ ಕಾರ್ಯಾಚರಣೆಯ ವೇಳೆ 4-5 ಕಿಲೋಮೀಟರ್ ವರೆಗೆ ಹಳಿಯಾಳದ ಮುಖ್ಯ ಬೀದಿ ಹಾಗೂ ಹೊಲದಲ್ಲಿ ಸಂಚರಿಸಿದ ಆನೆ ನಂತರ ಪಟ್ಟಣದ ದುರ್ಗಾನಗರದಲ್ಲಿ ಸುಮಾರು ಹೊತ್ತಿನವರೆಗೆ ಕಾಲ ಕಳಿತು. ನಂತರ ಆ ಆನೆ ಚಿಬ್ಬಲಗೇರಿ ಗ್ರಾಮದ ರಸ್ತೆಯ ಬದಿಯಲ್ಲಿರುವ ಹೊಲ ಹಾಗೂ ಸಕ್ಕರೆ ಕಾರ್ಖಾನೆಯ ಆವರಣದ ಮುಖಾಂತರ ಕೆಸರಳ್ಳಿ ಮಾರ್ಗದಿಂದ ಅಜಗಾಂವ್ ಗ್ರಾಮ ವ್ಯಾಪ್ತಿಯ ಅರಣ್ಯ ಪ್ರದೇಶಕ್ಕೆ ಆನೆಯನ್ನ ಕಳುಹಿಸಲಾಯಿತು ಎಂದು ಅರಣ್ಯ ಇಲಾಖೆಯ ಮುಖ್ಯ ಅಧಿಕಾರಿ ಡಾ ರಮೇಶ್ ತಿಳಿಸಿದರು. ಕಾರ್ಯಾಚರಣೆಯಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳಾದ ಸಂತೋಷ್ ಕೆಂಚಪ್ಪನವರ್, ಪ್ರಸನ್ನ ಸುಬೇದಾರ್, ಪಿಎಸ್ಐ ಆನಂದಮೂರ್ತಿ ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಇದೀಗ ಸ್ಮಾಲ್ ಬ್ರೇಕ್. ಬ್ರೇಕ್ ನಂತರ ಮತ್ತೆ ನೂತನ ನ್ಯೂಸ್ ಮುಂದುವರಿಯುತ್ತೆ.